ನಿನಗೆ ಪ್ರೀತಿ ಪ್ರೇಮ ಅಂದರೆ ಅದು ಒಂದು ಸುಂದರವಾದ ಬಣ್ಣ ಬಣ್ಣದ ಲೋಕ, ಕಾವ್ಯ ಕವನ. ಆದರೆ ನನಗದು ದೊಡ್ಡ ಜವಾಬ್ದಾರಿ. ಕೈ ಕುಲ್ಕೋವಾಗ ನಿನಗಾಗೋ ರೋಮಾಂಚನೆ ನನಗೂ ಆಗತ್ತೆ. ಆದರೆ ನಾನು ಅದನ್ನು ಹೇಗೆ ಹೇಳ್ಕೊಳ್ಳಿ? ಒಂದು ಗೆರೆ ದಾಟದ ಮೇಲೆ ಎಂಥದ್ದೇ ಸಂಬಂಧ ಆದರೂ ಸಮಾಜ ಪ್ರಶ್ನೆ ಮಾಡುತ್ತೆ. ನನ್ನ ಮನಸ್ಸಲ್ಲಿರೋ ಸಾವಿರಾರು ಪ್ರಶ್ನೆಗಳೇ ಜನರ ಮನಸ್ಸಲ್ಲೂ ಇರ್ತಾವೆ ಅನ್ನೋದು ನನಗೆ ಗೊತ್ತು. ಆ ಎಲ್ಲ ಪ್ರಶ್ನೆಗಳಿಗೆ ನಾನು ಹೇಗೆ ಉತ್ತರ ಕೊಡಲಿ? ಏನು ಉತ್ತರ ಕೊಡಲಿ? ನೀನು ಕೇಳಿದೀಯಾ? ನಿಮ್ಮ ಮನಸ್ಸಲ್ಲಿರೋದನ್ನು ನೀವು ಮಾಡೋದಕ್ಕೆ ನೀವು ಯಾಕೆ ಯಾರ್ಯಾರಿಗೋ ಏನೇನೋ ಕೇಳಬೇಕು ಅಂತ? ಅದೇ ನಿನಗೂ ನನಗೂ ಇರೋ ವ್ಯತ್ಯಾಸ. ದೂರದಿಂದ ನೋಡೋರಿಗೆ ನಮ್ಮ ಜೋಡಿ ಎಷ್ಟು ವಿಚಿತ್ರವಾಗಿ ಕಾಣಿಸ್ಬಹುದು ಅನ್ನೋ ಭಯ ನನಗೆ. ನೀನು ನಿನ್ನ ಮನಸ್ಸಲ್ಲಿ ಇದ್ದಿದ್ದನ್ನು ನನ್ನ ಮುಂದೆ ಹೇಳಿಕೊಂಡಾಗ ನನಗೆ ಖುಷಿ ಮತ್ತು ದುಃಖ ಎರಡೂ ಒಟ್ಟಿಗೆ ಆದವು. ನೀನು ಬಹಳ ಮುಗ್ಧೆ, ಬಹಳ ಅಂದರೆ ಬಹಳನೇ ಮುಗ್ಧೆ. ನಿನ್ನ ಮುಗ್ಧತೆಯೇ ಈ ಆರ್ಯವರ್ಧನ್ನ ಸೋಲಿಸಿತ್ತು. ಅಂದರೆ ನಿನ್ನನ್ನು ಗೆಲ್ಲಿಸಿತ್ತು. ನಿನ್ನ ಮುಗ್ಧತೆಯೇ ದಿಸ್ ಫೇಮಸ್ ಬಿಸ್ನೆಸ್ ಟೈಕೋನ್ ಆರ್ಯವರ್ಧನನ್ನು ಬದಲಾಯಿಸ್ಬಿಡ್ತು. ಆರ್ಯವರ್ಧನ್ ಸಂಪೂರ್ಣವಾಗಿ ಬದಲಾಗಿ ಹೋಗ್ಬಿಟ್ಟ. ನಿನಗೆ ಗೊತ್ತಾ, ನಾನು ಯಾವಾಗಲೂ ಡೈಲಾಗ್ ಹೊಡಿತಾ ಇದ್ದೆ, ಯಾರೇನು ಮನಸ್ಸು ಯಾವತ್ತೂ ಜಾರಲ್ಲ ಅಂತ. ಅದು ಪೇಪರ್ ಹೆಡ್ಲೈನ್ಸ್ ಕೂಡ ಆಗಿತ್ತು. ನಾನು ನನ್ನ ಮನಸ್ಸಲ್ಲಿ ಇರೋದನ್ನು ನಿನಗೆ ಹೇಳಿದ ಕೂಡಲೇ ನೀನೂ ಅಪರಾಧಿ ಆಗ್ತೀಯ. ಆದರೆ ಹೇಳೋಕೆ ಆಗ್ತಿಲ್ಲ. ಎದೆ ಬಡಿತ ಜಾಸ್ತಿ ಆಗ್ತಾ ಇದೆ, ಬಿಸಿ ಉಸಿರು. ಈ ಶಾಲಾ ಮಕ್ಕಳು ಬಾಯ್ಪಾಠ ಮಾಡಿರೋ ಪದ್ಯ ಮರ್ತೋದಾಗ ಹೇಗಾಗತ್ತಲ್ಲ, ಹಾಗಾಗ್ತಾ ಇದೆ. ದೊಡ್ಡ ದೊಡ್ಡ ಭಾಷಣಗಳನ್ನು ಮಾಡಿರೋ ಈ ಆರ್ಯನ್ಗೆ ಇವತ್ತು ಪದಗಳೇ ತೋಚ್ತಾ ಇಲ್ಲ. ಮನಸ್ಸು ಮತ್ತು ಬುದ್ಧಿ ಎರಡೂ ನನ್ನ ಅನುಮತಿ ಇಲ್ಲದೆ ಕಿತ್ತಾಡ್ಕೊಳ್ತಿದ್ದಾವೆ. ನಿನಗೆ ಮಾತ್ರ ಅಲ್ಲ, ನನಗೂ ಸಿಕ್ಕಾಪಟ್ಟೆ ಪ್ರಶ್ನೆಗಳಿದೆ. ನಿನ್ನನ್ನು ಯಾಕೆ ಹುಬ್ಬಳ್ಳಿಗೆ ವರ್ಗಾವಣೆ ಮಾಡಿದೆ? ದೇವಸ್ಥಾನದಲ್ಲಿ ನಿನ್ನನ್ನು ನೋಡಿನೋ ನಾನು ಯಾಕೆ ಬಚ್ಚಿಟ್ಕೊಂಡೆ? ಇಲ್ಲಿಗೆ ಬಂದು ನಿನ್ನನ್ನು ಯಾಕೆ ತಡೆದೆ? ಈ ಎಲ್ಲ ಪ್ರಶ್ನೆಗಳಿಗೂ ಉತ್ತರ ಇರೋದು ಒಂದೇ ಅನ್ನು. ಆದರೆ ನಾನು ಅದನ್ನು ಒಪ್ಕೊಳ್ಳೋಕ್ಕೆ ತಯಾರಿಲ್ಲ. ಬೇರೆ ಏನಾದರೂ ಸಿಗ್ಬೋದಾ ಅಂತ ಹುಡುಕ್ತಾ ಇದ್ದೀನಿ. ಆದರೆ ಸಿಗ್ತಾ ಇರೋದು ನೆಪಗಳು ಮಾತ್ರ. ಸತ್ಯನೂ ನನ್ನ ನೋಡಿ ನಗ್ತಾ ಇದೆ. ನೀನು ಹಾಕಿರೋ ಸವಾಲಲ್ಲಿ ನಾನು ಸೋತಾಗ ಆ ಸೋಲಲ್ಲೂ ನನಗೆ ಒಂಥರದ ಸುಖ ಇತ್ತು. ನಾನು ಅಂದ್ಕೊಂಡಿದ್ದು ಆಯ್ತಲ್ಲ
ಅನ್ನೋ ಖುಷಿ ಮನಸ್ಸಿಗಿದ್ರೆ ಈಗ ನೀನು ಸೋತಿದೆಯಲ್ಲ, ಈಗ ನೀನು ನಿನ್ನ ಮನಸ್ಸಲ್ಲಿ ಇದ್ದಿದ್ದನ್ನು ಹೇಳು ಅಂತ ಬುದ್ಧಿ ಹಠ ಮಾಡ್ತಾ ಇತ್ತು. ಆ ಹಠ ಎಲ್ಲಿ ದೊಡ್ಡದಾಗಿ ನಿನಗೆ ನಾನು ಇನ್ನೂ ಹತ್ರ ಹೋಗ್ತೀನಿ ಅನ್ನೋ ಭಯ. ಆ ಭಯನ ನಿಯಂತ್ರಣ ಮಾಡೋಕ್ಕೆ ನಾನು ನಿನ್ನ ಮೇಲೆ ಕೋಪ ಮಾಡ್ಕೊಳ್ತೀನಿ. ನಾನು ನಿನ್ನ ಮೇಲೆ ಕೋಪ ಮಾಡ್ಕೊಂಡಾಗ ನೀನು ನನ್ನ ಮೇಲಿಟ್ಟಿರೋ ನಂಬಿಕೆನ ನಾನು ಹೇಳಿ ಕಳ್ಕೊತೀನಿ ಅನ್ನೋ ಆತಂಕ ಶುರು ಆಗತ್ತೆ. ಆ ನಂಬಿಕೆನ ಉಳಿಸ್ಕೊಳ್ಳೋಕ್ಕೆ ಇನ್ನಷ್ಟು ಮತ್ತಷ್ಟು ಕಾಳಜಿನ ವಹಿಸ್ತಾ ಇರ್ತೀನಿ. ಇದೆಲ್ಲ ಒಂದಕ್ಕೊಂದು ಸಿಕ್ಕಿ ಗಂಟಾಗಿ ಬಿಡಿಸ್ಕೊಳ್ಳೋಕ್ಕಾಗದೆ ನಿನ್ನ ಮುಂದಿದ್ದೀನಿ. ಈ ಕಗ್ಗಂಟಿನ ಹೆಸರು ನನಗೆ ಗೊತ್ತು, ಪ್ರೀತಿ. ಹೊಸ ವರ್ಷ ಇಷ್ಟೊಂದು ಹೊಸದಾಗಿರುತ್ತೆ ಅಂತ ನಾನು ಅನ್ಕೊಂಡಿರ್ಲಿಲ್ಲ. ಇಪ್ಪತ್ತು ಈ ವರ್ಷನೂ ಸಹ ನನ್ನ ನೋಡಿ ಕಿಂಡಲ್ ಮಾಡ್ತಾ ಇದೆ. 20 ನಿನ್ನ ವಯಸ್ಸು, 20 ಸೇರಿಸಿದ್ರು ನನ್ನ ವಯಸ್ಸಾಗಲ್ಲ. ನೀನು ರಿಟರ್ನ್ ಗಿಫ್ಟ್ ಕೇಳಿದೆಯಲ್ಲ, ನಿನಗೆ ಎಚ್ಚರಿದ್ದಾಗ ಅದನ್ನು ಕೊಡೋಷ್ಟು ಧೈರ್ಯ ನನ್ನಲ್ಲಿಲ್ಲ. ಅದಕ್ಕೆ ಈಗಲೇ ಕೊಡ್ತೀನಿ. ಅನು, ಐ ಲವ್ ಯು. I love you, Anu.